ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುಪ್ರೀತಾ ಧವನ್. ಸೊ ನಾನಿವತ್ತು ಹೇಳಕ್ಕೆ ಬಂದಿರೋ ಟಿಪ್ಸ್ ಏನಪ್ಪ ಅಂತ ಅಂದರೆ ಆರ್ಗ್ಯಾನಿಕ್ ಟಿಪ್ಗಳು ನಾನು ಇವಾಗ ಕೊಡ್ತಾ ಇರೋವಂಥದ್ದು. ಬಿಕ್ಲಿಕ್ಕೆ ಬರ್ತಾ ಇದ್ದರೆ ಏನು ಮಾಡಬೇಕು? ಮೊದಲನೇದಾಗಿ ಎಲ್ಲರೂ ಹೇಳ್ತಾರೆ ನೀರು ಕುಡೀರಿ ಅಂತ. ಹೌದು, ಮೊದಲನೇ ಟಿಪ್ ಏನಂತಂದರೆ ನೀರು ಕುಡಿಬೇಕು. ಕತ್ತನ್ನು ಮೇಲಕ್ಕೆತ್ತಿ ನಿಧಾನಕ್ಕೆ ಗುಡ್ಕಾಗಿ ನೀರು ಕುಡಿಯೋದ್ರಿಂದನೂ ಬಿಕ್ಲಿಕ್ಕೆ ಕಡಿಮೆ ಆಗುತ್ತೆ. ಹಾಗೂ ಕಡಿಮೆ ಆಗಿಲ್ಲ ಅಂತಂದರೆ ಏನು ಮಾಡೋದು? ನಿಮ್ಮ ಮನೆಯಲ್ಲಿ ಕಲ್ಸಕ್ಕರೆ ಇದ್ದರೆ ಕಲ್ಸಕ್ಕರೆನೂ ನಿಧಾನಕ್ಕೆ ಚಪ್ಪರಿಸ್ಕೊಂಡು ತಿಂತಾ ಬಂದರೆ, ಅಂದರೆ ನಿಧಾನಕ್ಕೆ ಸೀಪ್ಕೊಂಡು ತಿಂತಾ ಬಂದರೆ ಬಿಕ್ಲಿಕ್ಕೆ ಕಡಿಮೆ ಆಗುತ್ತೆ. ಹಾಗೂ ಕಡಿಮೆ ಆಗಿಲ್ಲ ಅಂತ ಅಂದರೆ ಮೂರನೇ ಟಿಪ್ಪು, ಏಲಕ್ಕಿದು ಸಿಪ್ಪೆ ಬರುತ್ತಲ್ಲ, ಅದನ್ನು ನೀರಿಗೆ ಹಾಕಿ ನೀಟಾಗಿ ಕುದಿಸಿ ಕಷಾಯ ಥರ ಮಾಡಿ ಕುಡಿಯೋದ್ರಿಂದನೂ ಬಿಕ್ಲಿಕ್ಕೆ ಕಡಿಮೆ ಆಗುತ್ತೆ. ಇದೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಕೊಡಿ. ಥ್ಯಾಂಕ್ ಯು.